Welcome to Business Studies class, coordination topic. So, coordination means a manager has to perform above interrelated function of a management in the process of managing in a organizations. So, coordination is nothing but the process of a organization activities. So, according to Mooney and Riley, coordination is an orderly arrangement of a group efforts to provide unity of action in a pursuit of common goal. Coordination is the orderly arrangement of a group efforts to provide unity of action in a pursuit of common goals. ಸೊ ಒಂದು ಸಂಸ್ಥೆ ಇಟ್ಟುಕೊಂಡಿರುವಂತಹ ಗುರಿಗಳನ್ನು ಆ ಸಾಧನೆಯನ್ನು ಮಾಡಲಿಕ್ಕೆ ಅಲ್ಲಿರುವಂತಹ ಎಲ್ಲ ಗುಂಪುಗಳು ಸರಿಯಾಗಿ ಕಾರ್ಯವನ್ನು ನಿಭಾಯಿಸಲಿಕ್ಕೆ ಏನು ಮಾಡಬೇಕಾಗತ್ತೆ, ಒಂದು ಸಮನ್ವಯತೆ ಅಥವಾ ಒಂದು ಹೊಂದಾಣಿಕೆಯನ್ನು ಇಟ್ಕೊಂಡಿರಬೇಕಾಗತ್ತೆ. ಅದನ್ನೇ ನಾವು ಕೋಆರ್ಡಿನೇಷನ್ ಅಂತ ಹೇಳಿ ಕರಿತೀವಿ. ಸೊ several features are the coordination feature or nature of coordination are, first one is it integrates group efforts. So it integrates group efforts. It unifies the diverse interest in a group, gives a common direction to ensure the work to perform in accordance with the plans and schedules. So in the organization have a specific goals or intentions or a sum of objectives. So at that time they engaged in the specific group activities. So coordination ಅಲ್ಲಿ ಏನಾಗಿರುತ್ತೆ, ಒಂದು ಸಂಸ್ಥೆ ಇಟ್ಟುಕೊಂಡಿರುವಂತಹ ಎಲ್ಲ ಕಾರ್ಯಗಳನ್ನು ಗುಂಪಲ್ಲಿ ಪರಸ್ಪರ ಕೇಳಿಕೊಂಡು ಏನು ಮಾಡಬೇಕಾಗತ್ತೆ, ಆ ಒಂದು ಗುಂಪು ಚಟುವಟಿಕೆಗಳನ್ನು ಎಲ್ಲರೂ ಒಟ್ಟುಗೂಡಿಸಿ ಏನು ಮಾಡಬೇಕಾಗಿರುತ್ತೆ, ಕೆಲಸವನ್ನು ನಿಭಾಯಿಸಬೇಕಾಗಿರುತ್ತೆ. ಇಟ್ ಎನ್ಶೂರ್ಸ್ ಯುನಿಟಿ ಆಫ್ ಆಕ್ಷನ್. ಸೊ ಯುನಿಟಿ ಆಫ್ ಆಕ್ಷನ್ ಯುನಿಟಿ ಮೀನ್ಸ್ ಒಗ್ಗಟ್ಟು. ಸೊ ಒಂದು ಚಟುವಟಿಕೆ ಅಥವಾ ಒಂದು ಪ್ರಕ್ರಿಯೆಯನ್ನು ಮಾಡಬೇಕು ಅಂತಂದರೆ ಒಂದು ಸಂಸ್ಥೆ ಅಲ್ಲಿ ಏನಾಗಿರಬೇಕು, ಎಲ್ಲರೂ ಒಂದೇ ರೀತಿಯಲ್ಲಿ ಕೆಲಸವನ್ನು ನಿಭಾಯಿಸಬೇಕಾಗತ್ತೆ. ಸೊ ಅದನ್ನು ಕೋಆರ್ಡಿನೇಷನು ಹೊಂದಿರುತ್ತೆ. ದೆನ್ ಇಟ್ ಈಸ್ ಅ ಕಂಟಿನ್ಯೂಯಸ್ ಪ್ರೋಸೆಸ್. ಸೊ ಕೋಆರ್ಡಿನೇಷನ್ ಈಸ್ ಅ ಕಂಟಿನ್ಯೂಯಸ್ ಪ್ರೋಸೆಸ್, ನಾಟ್ ಟಿಲ್ ದ ಸ್ಟಾಪ್. ಸೊ ಆರ್ಗನೈಸೇಷನ್ ಎಲ್ಲಿವರೆಗೆ ನಡೀತಾ ಇರುತ್ತೋ ಸೊ ಅಲ್ಲಿವರೆಗೆ ಕೋಆರ್ಡಿನೇಷನ್ ಏನಾಗುತ್ತೆ, ಇರಬೇಕಾಗತ್ತೆ. ಇದು ಸ್ಟಾಪ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಪರಸ್ಪರ ಪ್ರತಿ ಕೆಲಸವನ್ನು ಕೂಡ ಒಂದು ಯೋಜನೆ ಮಾಡೋದಿರ್ಬೋದು ಅಥವಾ ಆ ಯೋಜನೆಯನ್ನು ಎಕ್ಸಿಕ್ಯೂಟ್ ಮಾಡೋದಿರ್ಬೋದು, ಯಾವುದೇ ಕೆಲಸಗಳನ್ನು ಮಾಡಬೇಕಾದ್ರೂ ಕೂಡ ಈ ಕೋಆರ್ಡಿನೇಷನ್ ಅನ್ನೋದು ನಡೀತಾನೆ ಇರಬೇಕಾಗತ್ತೆ. ದೆನ್ ಇಟ್ ಈಸ್ ಅ ಪರ್ವೆಸಿವ್ ಫಂಕ್ಷನ್. ಸೊ ಪರ್ವೆಸಿವ್ ಮೀನ್ಸ್ ನಾಟ್ ಓನ್ಲಿ ಅ ಫಿಕ್ಸ್ಡ್, ಇಟ್ ಈಸ್ ಅ ಅಪ್ಲಿಕೇಬಲ್ ಫಾರ್ ಆಲ್ ಲೆವೆಲ್ಸ್. ಸೊ ಪರ್ವೆಸಿವ್ ಫಂಕ್ಷನ್ ಅಂತಂದರೆ ಇಲ್ಲೇನಾಗಿರ್ತದೆ ಅಂದರೆ ಸಾರ್ವತ್ರಿಕವಾಗಿರುವಂತಹ ಪ್ರಕ್ರಿಯೆ. ಯಾವುದೋ ಒಂದು ಟಾಪ್ ಲೆವೆಲಲ್ಲಿ ಕೋಆರ್ಡಿನೇಷನ್ ಇದ್ದರೆ ಸಾಕು ಅಥವಾ ಮಿಡ್ಡಲ್ ಲೆವೆಲಲ್ಲಿ ಕೋಆರ್ಡಿನೇಷನ್ ಇದ್ದರೆ ಸಾಕು ಅಂತ ಹೇಳಲಿಕ್ಕಾಗಲ್ಲ. ಎಲ್ಲ ಒಂದು ವಿಭಾಗದಲ್ಲೂ ಇರಬೇಕಾಗತ್ತೆ. ಉದಾಹರಣೆಗೆ ಉತ್ಪಾದನೆ ಮಾಡುವಂಥ ಸೆಕ್ಷನ್ನಲ್ಲೂ ಕೂಡ ಕೋಆರ್ಡಿನೇಷನ್ ಅನ್ನೋದು ಇರಬೇಕಾಗತ್ತೆ, ಯಾಕಂದರೆ ಉತ್ಪಾದನೆ ಸರಿಯಾಗಿ ಆಗಬೇಕು. ದೆನ್ ಮಾರ್ಕೆಟಿಂಗ್ ಸೆಕ್ಟರಲ್ಲೂ ಕೂಡ ಕೋಆರ್ಡಿನೇಷನ್ ಅನ್ನೋದು ಪ್ರಮುಖವಾಗಿ ಬೇಕಾಗೇ ಇರ್ತದೆ, ಯಾಕಂತಂದರೆ ಅಲ್ಲಿಯೂ ಕೂಡ ಕೋಆರ್ಡಿನೇಷನ್ ಇಲ್ಲದೆ ಮಾರ್ಕೆಟಿಂಗ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಟ್ ಈಸ್ ಅ ಪರ್ವೆಸಿವ್ ಫಂಕ್ಷನ್. ದೆನ್ ಇಟ್ ಈಸ್ ಅ ರೆಸ್ಪಾನ್ಸಿಬಿಲಿಟಿ ಫಾರ್ ಆಲ್ ಮ್ಯಾನೇಜರ್ಸ್. ಸೊ ಕೋಆರ್ಡಿನೇಷನ್ ಈಸ್ ಅ ರೆಸ್ಪಾನ್ಸಿಬಿಲಿಟಿ ಫಾರ್ ಆಲ್ ಮ್ಯಾನೇಜರ್ಸ್, ನಾಟ್ ಓನ್ಲಿ ಅ ಸಿಂಗಲ್ ಮ್ಯಾನೇಜರ್ ಆರ್ ಅ ಸಿಂಗಲ್ ಲೆವೆಲ್ ಆಫ್ ಮ್ಯಾನೇಜ್ಮೆಂಟ್. ಸೊ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಎಲ್ಲ ಲೆವೆಲಲ್ಲೂ ಇರಬೇಕಾಗತ್ತೆ, ಎಲ್ಲ ಲೆವೆಲ್ನ ಮ್ಯಾನೇಜರ್ಗಳಲ್ಲೂ ಕೂಡ ಇರಬೇಕಾಗತ್ತೆ. ಕೇವಲ ಕೆಳಗಿನ ಮಟ್ಟದಲ್ಲಿ ಕೋಆರ್ಡಿನೇಷನ್ ಇದ್ದರೆ ಸಾಲದು ಅಥವಾ ಮೇಲಿನ ಮಟ್ಟದಲ್ಲಿ ಕೋಆರ್ಡಿನೇಷನ್ ಇದ್ದರೆ ಸಾಲದು. ಸೊ ಮಿಡಲ್ ಲೆವೆಲಲ್ಲಿ ಇರ್ಬೋದು, ಟಾಪ್ ಲೆವೆಲಲ್ಲಿ ಇರ್ಬೋದು ಅಥವಾ ಲೋವರ್ ಲೆವೆಲಲ್ಲಿ ಕೂಡ ಕೋಆರ್ಡಿನೇಷನ್ ಅನ್ನೋದು ಇರಲೇಬೇಕು. ಅಂದರೆ ಹೊಂದಾಣಿಕೆ ಇರಲೇಬೇಕು, ಸರಿಯಾಗಿ ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಹೋಗುವಂಥದ್ದು ಇರಲೇಬೇಕಾಗತ್ತೆ. ದೆನ್ ಇಟ್ ಈಸ್ ಅ ಡೆಲಾಬರೇಟ್ ಫಂಕ್ಷನ್. ಸೊ ಇಟ್ ಈಸ್ ಅ ಡೆಲಾಬರೇಟ್ ಫಂಕ್ಷನ್. ಸೊ ಇಟ್ ಈಸ್ ದ ಇಂಟೆನ್ಷನಲ್ ಫಂಕ್ಷನ್. ಏನಾಗಿರುತ್ತದೆ, ಕೋಆರ್ಡಿನೇಷನ್ ಅನ್ನೋದು ಉದ್ದೇಶಪೂರ್ವಕವಾಗಿ ಕಾರ್ಯವನ್ನು ನಿಭಾಯಿಸಲಿಕ್ಕೆ ಬೇರೆ ಬೇರೆ ವ್ಯಕ್ತಿಗಳಿಂದ ಏರ್ಪಟ್ಟಂತಹ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಸೊ ಈ ಕೋಆರ್ಡಿನೇಷನ್ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ
ಬೇರೆ ಬೇರೆ ರೀತಿಯಲ್ಲಿ ಇದ್ರೂ ಕೂಡ ಕೋಆರ್ಡಿನೇಷನ್ ಇರಲೇಬೇಕಾಗತ್ತೆ. ಯಾಕಂತಂದರೆ ಒಂದು ಸಂಸ್ಥೆ ಮುಂದೆ ಹೋಗಬೇಕು ಅಂದರೆ ಅಲ್ಲಿ ಉತ್ತಮವಾದಂತಹ ಕೋಆರ್ಡಿನೇಷನ್ ಇರಲೇಬೇಕು. ಸೊ these are all feature or nature of a coordination. It is integrates group efforts, it ensures unity of action, it is a continuous process, it is a pervasive function, it is a responsibility of all managers, it is a deliberate function. So we conclude coordination is not a separate function of a management, it is an integral part of management. ಸೊ ಕೋಆರ್ಡಿನೇಷನ್ ಅನ್ನೋದು ಬೇರೆ ಕಾನ್ಸೆಪ್ಟ್ ಅಲ್ಲ. ಸೊ ಇದೇನಾಗುತ್ತದೆ, ಮ್ಯಾನೇಜ್ಮೆಂಟ್ನ ಒಂದು ಭಾಗ ಅಂತ ಹೇಳಿ ನಾವು ಕರಿಬಹುದು. ಸೊ ಐ ಹೋಪ್ ಟುಡೇ ಕ್ಲಾಸ್ ಈಸ್ ಅಂಡರ್ಸ್ಟ್ಯಾಂಡ್. ಇಫ್ ಯು ಆರ್ ಲೈಕ್ ದಿಸ್ ವಿಡಿಯೋ, ಪ್ಲೀಸ್ ಸಬ್ಸ್ಕ್ರೈಬ್. ಥ್ಯಾಂಕ್ ಯು.